ಮನುಸ್ಮೃತಿ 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 ಸ್ಮೃತಿಯಿಂದ ಮರೆಯಾದ ಈ ಅಭಿಜಾತ ಪಠ್ಯದ ನಿಜವಾದ ಕಥೆ ಏನು ಮನುಸ್ಮೃತಿ ಭಾರತೀಯ ಜಾತಿ ಶ್ರೇಣೀಕೃತ ವ್ಯವಸ್ಥೆಯ ಸೂತ್ರ ಸಂಧಾನವೇ ಹಾಗಾದರೆ ಭಾರತೀಯ ಸಂಸ್ಕೃತಿಯ ವಕ್ತಾರರು ಕೂಡ ಮನುಸ್ಮೃತಿಯನ್ನ ಅಸ್ಪೃಶ್ಯ ಭಾವದಿಂದ ಕಾಣ್ತಾ ಇದ್ದಾರೆ ಯಾಕೆ ಹಾಗಾದರೆ 2.5 3000 ಶ್ಲೋಕಗಳಲ್ಲಿರುವ ಈ ಮನುಸ್ಮೃತಿಯ ಮೂಲ ಧಾತುವಾದರೂ ಏನಿದೆ ಹಾಗಾದರೆ ಅದರಲ್ಲಿ ಮನುಸ್ಮೃತಿ ನ ಸ್ತ್ರೀ ಸ್ವಾತಂತ್ರ್ಯ ಮಹರ್ತಿ ಅನ್ನುವ ಶ್ಲೋಕಕ್ಕಷ್ಟೇ ಸೀಮಿತವೇ ಹಾಗಾದರೆ 1927 ರಲ್ಲಿ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುತ್ತಿದ್ರಲ್ಲ ಅದು ಎಷ್ಟು ಮಟ್ಟಿಗೆ ಸರಿ ಮನುಸ್ಮೃತಿ ಹಾಗಾದರೆ ಒಂದು ಭಯೋತ್ಪಾದಕ ಪಠ್ಯವೇ ನೀವು ಓದ್ರಿ ಬೇಕರ್ ಬಿಡ್ರಿ ಅಥವಾ ಬೇಕರ್ ಅದನ್ನ ಬಿಸಾಡ್ರಿ ಅಥವಾ ಸುಟ್ಟೆ ಹಾಕ್ರಿ ಮೊದಲು ಮನುಸ್ಮೃತಿಯಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಬಿಡುವ ಆ ಕೆಲಸವನ್ನ ನಮ್ಮ ಚಾನೆಲ್ ಮಾಡ್ತಾ ಇದೆ ಜಗತ್ ಪ್ರಸಿದ್ಧವಾದಂತ ಈ ಕ್ಲಾಸಿಕಲ್ ಟೆಸ್ಟ್ ಏನಿದೆಯಲ್ಲ ಮನುಸ್ಮೃತಿ ಅದರ ನಿಜವಾದ ಸ್ವರೂಪ ಏನು ಅದರ ಒಳಗಡೆ ಇರುವುದೇನು ಅದು ಏನನ್ನ ಹೇಳ್ತಾ ಇದೆ ಅದರ ಸಮಗ್ರವಾದ ಚಿತ್ರಣವನ್ನ ಇನ್ ದಿ ಫಸ್ಟ್ ಟೈಮ್ ನಮ್ಮ ಚಾನೆಲ್ ಲೋ ನಿಮ್ಮ ಎದುರು ತರ್ತಾ ಇದೆ ಇಂತ ಅನೂಹ್ಯವಾದ ಅಸ್ಪೃಶ್ಯತೆಯಿಂದ ಕೂಡಿದ ಯಾರಿಗೂ ಏನಿದೆ ಒಳಗಡೆ ಅನ್ನುವದ ನಿಗೂಢವನ್ನೇ ಶತಮಾನಗಳ ಕಾಲ ಹೊತ್ತು ಬಂದಂತ ಮನುಸ್ಮೃತಿಯ ಬಗ್ಗೆ ಸಂಸ್ಕೃತಿ ಚಿಂತಕ ಸಂಸ್ಕೃತವನ್ನು ಅಧ್ಯಯನ ಮಾಡಿದಂತ ಪ್ರೊಫೆಸರ್ ಡಾಕ್ಟರ್ ಬಿ ಭಾಸ್ಕರ್ ರಾವ್ ಅವರು ಅತ್ಯಂತ ಅದ್ಭುತವಾಗಿ ಇದರ ಒಳಕಥನವನ್ನು ತಿಳಿಸ್ಕೊಡಲಿದ್ದಾರೆ ನೀವು ಕಾಯ್ತೀರಿ ನಾನು ಕುತೂಹಲದಿಂದ ಎದುರುಗೊಂಡು